कोडवर कुलदेवते कावेरी ताई पापनाशिनी बेडिद वर नीडुव करुणामयी नीरिन बुग्गेय रीति चिम्मिद कावेरी माते कोडवर ख्यात पवित्र यात्रा ताण तलकावेरी कावेरी माते तीर्थरूपिणी दर्शन नीडिदाळे रात्रि गंटे 27 निमिषक्के कर्काटक लग्न तुला संक्रमण पुण्यकाली कावेरी तीर्थोद्भव आगिदे पवित्र क्षण सामू भक्त कण्तुंबिकोंडिद्दु अर्चक भक्त मेले कावेरी एरचिद्दु कावेरी मातेया पोक्षणेयिंद भक्त पुनीतरागिद्दारे इन्नु संसद प्रताप सिंह कूड जीवनदि कावेरी दर्शन पडेदिद्दारे गंटे 27 निमिषक्के कावेरी तीर्थोद्भव आगिदे कावेरी उक्कि हरिदरष्टने कर्नाटक सुभिक्षेंदिरलिक्के साध्य कळेद 6-7 वर्षगळिंद ताई उक्कि हरिदिद्रिंदागि कर्नाटक सुभिक्षेयिंद समृद्धियिंद इत्तु ई सारि स्वल्प मळेयल्लि व्यत्यासवागिदे नन्न ताईयन्न नावेल्ल प्रार्थनेयन्न माडिदीवि मत्तोंदु सारि उक्कि हरिबेकु ताई आग मात्र कर्नाटक नेम्मदियिंद इरलिक्के साध्य ब्रह्मगिरी तप्पलिनल्लि कावेरी तीर्थोद्भव संभ्रम सड़गर मने माडिदे प्रधान अर्चक गुरुराज आचार नेतृत्वदल्लि पूजा कार्यक्रम नडेदिद्दु मुंजागृता क्रमवागि संजे 4 गंटेयिंदले ब्रह्मकुंडिगे बळिगे भक्तरिगे प्रवेश निराकरिसलागित्तु कल्याणिय मेल्भागदल्लि भक्तरिगे पवित्र तीर्थ हंचलु सिब्बंदि व्यवस्थे माडलागित्तु इन्नु जोतेगे तलकावेरिगे वाहनगळ प्रवेश निषेधिसलागिद्दु भक्तर प्रयाणक्के उचित केएसआरटीसी बस्सुगळ व्यवस्थे कूड माडलागिदे देवस्थान आवरण भक्त नियंत्रण के बारिकेड हाकलागिद्दु सीसी कैमरा अलवडिसी कट्टेच्चर वहिसलागिदे भद्रतेगागि केएसआरपि मत्तु डीएआर पोलिस नियोजने माडलागिदे इन्नु तलकावेरिगे एल्लरिगू मुक्त प्रवेश कल्पिसलागिद्दु तलकावेरियल्लिन कुंडिकेयल्लि प्रति वर्ष कावेरी तीर्थ रूपदल्लि दर्शन नीडुत्ताळे एन्नुवुदु पुरातन कालदिंदलू इरुव नंबिके ई संदर्भ सहस्रारु भक्तरु तीर्थरूपिणि कावेरी ताय्यन्नु कण्णु तुंबिकोळ्ळुत्तारे केवल कोडुगु मात्रवल्लदे राज्यद मूले मूले भक्त आगमी तीर्थ कोंडोय्युत्तारे कोडगु उस्तुवारी सचिव बोसराज पुष्पार्चने नाडहब्ब मडिकेरी दसरा सांस्कृतिक कार्यक्रम चालने इन कार्यक्रम उद्देशी मतना बोसराज 9 दिन वेदिकली सांस्कृतिक कार्यक्रम नड़यल है बरद परस्थिति इद्रू सरकार अनुदान बिगड़े मे बर परस्थिति इल्लदिद्रे हेच्चिन अनुदान बिगड़े आगतित्तु आदरू ई बारिय मडिकेरी दसरागे सरकार 95 लक्ष हण बिगड़े माडलागिदे एंदु तिळिसिदरु विश्वविख्यात मैसूरु दसरा महोत्सव 4 दिन के कालिट्टिद्दु इंदु अनेक कार्यक्रम चालने सिगलिदे मैसूरु दसरा वैभव दिनदिंद दिनक्के रंगेरुत्तदे प्रतिदिन वैविध्यमय कार्यक्रम नाडहब्बद मेरगन्नु हेच्चिसुत्तवे बेळगे 11 गंटेगे मानस गंगोत्री राणी बहदूर सभांगणदल्लि चिगुरु मक्कळु मत्तु महिला कविगोष्ठी नडेयलिद्दु ख्यात कवयित्री सविता नागभूषण कार्यक्रम के चालने नीडलिद्दारे बेळगे 11 गंटेगे जगन्मोहन अरमनेयल्लि मक्कळ दसरा कार्यक्रम आयोजने माडलागिद्दु प्राथमिक प्रौढ शिक्षण सचिव मधु बंगारप्प चालने नीडलिद्दारे कांग्रेस पक्ष असमाधान स्फोटगोंडिरुव बेन्नल्ले बेळगावि जिल्लेय हुक्केरिगे डिसिएम डिके शिवकुमार भेटी नीडलिद्दारे हिरेमठद दसरा उत्सव हागू नोणवीनकेरे करी वृषभ देशिकेंद्र शिवयोगेश्वर स्वामीजी प्रशस्ति प्रदान समारंभदल्लि भागियागलिद्दारे बळिक मध्याह्न 3 गंटेगे हुक्केरिय फार्म हौस् नल्लि कार्यकर्तर समावेश नडेसलिद्दारे नाने ओरिजिनल जेडीएस राज्याध्यक्ष एंब सीएम इब्राहिम हेळिकेगे माजी सचिव एचडि रेवण्ण तिरुगेटु नीडिद्दारे हासनदल्लि मातनाडिदवरु यारन्न उच्चाटने माडुत्तारे नोडोण अदक्केल्ल याके तले केडिसिकोळ्ळ्तीरा आ सभेयल्लि यारु कुळितिद्दारे नोडिद्रा जेएच पटेल अवर मगनन्न कूरिसिकोंडु सभे माडिद्दारे एंदु टांग नीडिद्रु अल्लदे इवत्तु ओरिजिनल कांग्रेस इल्ल नेहरू गांधी कालद कांग्रेस ईग इल्ल एंदु वाग्दाळि नडेसिदरु कांग्रेस सरकार भ्रष्टाचार खंडसी बीजेपी राज्याध्यक्ष नवीन कुमार कटील नेतृत्व में मंगलूरु बृहत् प्रतिभटने नड़ीतु कांग्रेस 80% कमीशन सरकार कांग्रेस सरकार हाईकमांड एटीएम आगे केस
ಸರ್ಕಾರದ ಖಜಾನೆ ಲೂಟಿ ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು ಪಂಚರಾಜ್ಯ ಚುನಾವಣೆಗೆ ಸಿದ್ಧತೆ ನಡೆಯುತ್ತಿದ್ದು ಅದಕ್ಕೆ ಕಾಂಗ್ರೆಸ್ ಹಣ ಹೊಂದಿಸ್ತಾ ಇದೆ ಹೀಗಾಗಿ ರೇಡ್ ವೇಳೆ ಸಿಕ್ಕ ಹಣ ಡಿಕೆಶಿಗೆ ಸೇರಿದ್ದು ಎನ್ನಲಾಗಿದೆ ಎಂದು ಆರೋಪಿ ಮಾಡಲಾಗಿದೆ ಸರ್ಕಾರದ ವಿರುದ್ಧ ಈಗ ಏನು ಪ್ರತಿಪಕ್ಷಗಳು ವಿರೋಧ ವ್ಯಕ್ತಪಡಿಸುತ್ತಾರೆ ಇನ್ನು ಎಸ್ಎನ್ ಸುಬ್ಬಾರೆಡ್ಡಿ ಭೇಟಿ ನೀಡಿ ರೈತರಿಂದ 10% ಕಮಿಷನ್ ಪೀಕುತ್ತಿರುವ ಅಧಿಕಾರಿಗಳು ಹಾಗೂ ವರ್ತಕರಿಗೆ ಚಳಿ ಬೆಳೆಸಿದ್ದಾರೆ ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ಪಟ್ಟಣದಲ್ಲಿರುವ ಮಾರುಕಟ್ಟೆಗೆ ಭೇಟಿ ನೀಡಿದ ಶಾಸಕರು ಕಸದ ರಾಶಿ ಸ್ವಚ್ಛತೆ ನಿರ್ವಹಣೆ ಮಾಡಿದ ಅಧಿಕಾರಿಗಳು ಕೂಡ ತರಾಟೆ ತೆಗೆದುಕೊಂಡಿದ್ದಾರೆ ಚಿತ್ರದುರ್ಗ ಜಿಲ್ಲಾ ಪ್ರವಾಸದ ವೇಳೆ ಸಚಿವ ಜಮೀರ್ ಅಹಮದ್ ಬಿಜೆಪಿ ನಾಯಕರ ಹೇಳಿಕೆಗೆ ತಿರುಗೇಟು ನೀಡಿದ್ದಾರೆ ಬಿಜೆಪಿ ಅವರಿಗೆ ಸೋತ ಬಳಿಕ ಮಾಡೋಕೆ ಕೆಲಸ ಇಲ್ಲ ಅವರ ಅವಧಿಯಲ್ಲಿ ಕಲೆಕ್ಷನ್ ಮಾಡೋದು ಅವರಿಗೆ ಅಭ್ಯಾಸ ಆಗಿತ್ತು ಇದುವರೆಗೂ ನಾವು ಮಾಡಿದ 40% ಕಮಿಷನ್ ಆರೋಪವನ್ನ ಸುಳ್ಳು ಅಂತ ಸಾಬೀತು ಮಾಡೋಕೆ ಆಗಿಲ್ಲ ತಾಕತ್ತಿದ್ರೆ ಸಾಬೀತು ಮಾಡ್ಲಿ ನಮ್ಮ ಗ್ಯಾರಂಟಿಗಳನ್ನ ನೋಡಿ ಅವರಿಗೆ ಸಹಿಸಲು ಆಗ್ತಾ ಇಲ್ಲ ಬಿಜೆಪಿ ನಾಯಕರು ಮೊದಲು ಅವರ ಮೇಲೆ ಬಂದ ಆರೋಪವನ್ನ ಸಾಬೀತು ಮಾಡಿಕೊಂಡು ಆಮೇಲೆ ನಮ್ಮ ಮೇಲೆ ಆರೋಪ ಮಾಡ್ಲಿ ಎಂದು ತಿರುಗೇಟು ನೀಡಿದ್ರು ಪಂಚರಾಜ್ಯಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವೇ ಜೈಭೇರಿ ಭಾರಿಸಲಿದೆ ಎಂದು ಮಾಜಿ ಕ್ರಿಕೆಟಿಗ ಹಾಗೂ ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ಅಜರುದ್ದೀನ್ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ ಧಾರವಾಡದಲ್ಲಿ ಮಾತನಾಡಿದ ಅವರು 5 ರಾಜ್ಯಗಳಲ್ಲಿ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬರುತ್ತದೆ ಸದ್ಯ ಕಾಂಗ್ರೆಸ್ ಪರವಾದ ಅಲೆ ಇದೆ ಕರ್ನಾಟಕದ ಗ್ಯಾರಂಟಿ ಮತ್ತು ತೆಲಂಗಾಣ ಗ್ಯಾರಂಟಿಗಳಲ್ಲಿ ಬಹಳಷ್ಟು ವ್ಯತ್ಯಾಸವಿದೆ ಎರಡಕ್ಕೂ ಹೋಲಿಕೆ ಮಾಡಲು ಆಗುವುದಿಲ್ಲ ಕರ್ನಾಟಕದಲ್ಲಿ ಒಳ್ಳೆಯ ಯೋಜನೆಯನ್ನು ಕೊಟ್ಟಿದ್ದಾರೆ ಹೀಗಾಗಿ ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಚೆನ್ನಾಗಿ ಆಗ್ತಿವೆ ಎಂದರು ರಾಜ್ಯದಲ್ಲಿರುವ ಗುತ್ತಿಗೆದಾರ ಸಂಘ ಕಾಂಗ್ರೆಸ್ ಪರವಾಗಿದ್ದು ಈ ಸಂಘವನ್ನು ವಜಾಗೊಳಿಸಬೇಕು ಎಂದು ಸಂಸದ ಸಂಗಣ್ಣ ಕರಡಿ ಹೇಳಿದ್ದಾರೆ ಬಿಲ್ಡರ್ ಮನೆಯಲ್ಲಿ ಸಿಕ್ಕ ಸಂಪತ್ತಿನಿಂದ ಸರ್ಕಾರ ತಲೆ ತಗ್ಗಿಸುವಂತಾಗಿದೆ ಬಿಜೆಪಿ ಸರ್ಕಾರ ಇದ್ದಾಗ 40% ಸರ್ಕಾರ ಎಂದು ಗುತ್ತಿಗೆದಾರ ಸಂಘ ಆಪಾದನೆ ಮಾಡಿತ್ತು ಇದೀಗ ಗುತ್ತಿಗೆದಾರ ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಸಿಕ್ಕಿದೆ ಅಂದ್ರೆ ಇದು ಕಾಂಗ್ರೆಸ್ ಪಾರ್ಟಿಯ ಒಳ ಒಪ್ಪಂದದ ಸಂಘ ಎಂದು ಕೊಪ್ಪಳದಲ್ಲಿ ಸಂಗಣ್ಣ ಕರಡಿ ಆರೋಪ ಮಾಡಿದರು ಬೆಂಗಳೂರಿನಲ್ಲಿ ಅಂಬಿಕಾಪತಿ ಮನೆಯಲ್ಲಿ 42 ಕೋಟಿ ಹಣ ಸಿಕ್ಕಿರುವುದನ್ನು ಖಂಡಿಸಿ ರಾಯಚೂರು ಜಿಲ್ಲಾ ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿತು ನಗರದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಧರಣಿ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರ ಎಟಿಎಂ ತರ ಕಾರ್ಯನಿರ್ವಹಿಸುತ್ತಿದೆ ಪಂಚರಾಜ್ಯಗಳ ಚುನಾವಣೆಗೆ ಹಣ ಮಾಡಲು ಪ್ಲಾನ್ ಮಾಡಿದೆ ಹೀಗಾಗಿ ಸಿಕ್ಕಿರುವ ಹಣದ ಬಗ್ಗೆ ಸರ್ಕಾರ ಸ್ಪಷ್ಟೀಕರಣ ನೀಡಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ ಕಾಂಗ್ರೆಸ್ ಸರ್ಕಾರದ ದುರಾಡಳಿತವನ್ನು ಖಂಡಿಸಿ ಬೀದರ್ನಲ್ಲಿ ಬಿಜೆಪಿ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ ನಮ್ಮ ಜೀವನದಿ ಕಾವೇರಿ ನೀರನ್ನು ತಮಿಳುನಾಡಿಗೆ ಹರಿಸುತ್ತಿರುವುದಕ್ಕೆ ವಿರೋಧ ವ್ಯಕ್ತಪಡಿಸಿ ಪ್ರಾಧಿಕಾರ ಹಾಗೂ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು ಜೊತೆಗೆ ಐಟಿ ರೇಡ್ ವೇಳೆ ಸಿಕ್ಕಿರುವ ಹಣ ಯಾರದ್ದು ಎಂಬುದನ್ನು ಬಹಿರಂಗಪಡಿಸಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು ಸಿಲಿಕಾನ್ ಸಿಟಿಯಲ್ಲಿ ಕೋಟ್ಯಾಂತರ ರೂಪಾಯಿ ಅಕ್ರಮ ಹಣ ಪತ್ತೆಯಾದ ಹಿನ್ನೆಲೆ ಕೊಪ್ಪಳದಲ್ಲಿ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದರು ನಗರದ ಬಸವೇಶ್ವರ ಸರ್ಕಲ್ನಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರವಾಗಿದೆ ಕಾಂಗ್ರೆಸ್ ನಾಯಕರಿಗೆ ರೈತರ ಮೇಲೆ ಕಾಳಜಿ ಇಲ್ಲ ಎಂದು ಧಿಕ್ಕಾರ ಕೂಗಿ ಆಕ್ರೋಶವನ್ನು ಹೊರಹಾಕಿದರು ಪ್ರತಿಭಟನೆಯಲ್ಲಿ ಸಂಸದ ಸಂಗಣ್ಣ ಕರಡಿ ಹಾಗೂ ಕುಷ್ಟಗಿ ಶಾಸಕ ದೊಡ್ಡನಗೌಡ ಪಾಟೀಲ್ ನೇತೃತ್ವದಲ್ಲಿ ಧರಣಿ ನಡೆಯಿತು ಬೆಂಗಳೂರಿನ ಬಿಲ್ಡರ್ ಮನೆಯಲ್ಲಿ ಕೋಟಿ ಕೋಟಿ ಹಣ ಪತ್ತೆ ಪ್ರಕರಣ ಕುರಿತಂತೆ ಕೊಪ್ಪಳದಲ್ಲಿ ಬಿಜೆಪಿ ಶಾಸಕ ದೊಡ್ಡನಗೌಡ ಪಾಟೀಲ್ ಪ್ರತಿಕ್ರಿಯೆಯನ್ನ ನೀಡಿದರು ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ಹಣ ಪತ್ತೆಯಾಗಿದೆ ಇದು ರೈತರ ವಿರುದ್ಧದ ಸರ್ಕಾರ ಎಂದು ಕೈನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದರು ರೈತರಿಗೆ 5 ಗಂಟೆ ಮಾತ್ರ ವಿದ್ಯುತ್ ನೀಡುತ್ತೇವೆ ಎಂದಿದ್ದಾರೆ ರೈತರ ವಿದ್ಯುತ್ ನೀಡಿದರೆ ರೈತರಿಗೆ ಉಪಯೋಗವಾಗುವುದಿಲ್ಲ ಹಗಲಿನ ವೇಳೆ ಹೆಚ್ಚು ವಿದ್ಯುತ್ ನೀಡಿದೆ ರೈತರಿಗೆ ಹೆಚ್ಚು ಉಪಯೋಗ ಅದು ಬಿಟ್ಟು ರೈತರನ್ನ ಸಾಯಿಸುವ ಕೆಲಸವನ್ನು ಈ ಸರ್ಕಾರ ಮಾಡಿದೆ ಎಂದು ಕಿಡಿಕಾರಿದರು ಜೆಡಿಎಸ್ ರಾಜ್ಯಾಧ್ಯಕ್ಷ ಸಿಎಂ ಇಬ್ರಾಹಿಂ ವಿರುದ್ಧ ಕೋಲಾರದ ಜೆಡಿಎಸ್ ಎಂಎಲ್ಸಿ ಇಂಚರ ಗೋವಿಂದರಾಜು ಹರಿಹಾಯ್ದಿದ್ದಾರೆ ದೇವೇಗೌಡರು ಕುಮಾರಸ್ವಾಮಿಯವರು ಕಟ್ಟಿರುವ ಪಕ್ಷದಲ್ಲಿ ಬಂದು ಸೇರಿಕೊಂಡು ನನ್ನದೇ ಪಕ್ಷ ಅಂದ್ರೆ ನಾವು ಒಪ್ಪುವುದಿಲ್ಲ ಕಾಂಗ್ರೆಸ್ನವರು ಸಿಎಂ ಇಬ್ರಾಹಿಂರವರ ಹಿಂದೆ ನಿಂತು ಆಡಿಸುತ್ತಿದ್ದಾರೆ ದೇವೇಗೌಡರ ಗರಡಿಯಲ್ಲಿ ಎಲ್ಲ ಅಧಿಕಾರಿಗಳನ್ನು ಅನುಭವಿಸಿ ನಂತರ ಪಕ್ಷ ಬಿಟ್ಟು ಹೋದವರು ಇಬ್ರಾಹಿಂ ಕಾಂಗ್ರೆಸ್ನಲ್ಲಿ ಮೂಲೆ ಗುಂಪಾದಾಗ ಮತ್ತೆ ಅವರನ್ನ ಗುರುತಿಸಿ ಜೆಡಿಎಸ್ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ಟಿದ್ದು ದೇವೇಗೌಡರು ಇವತ್ತು ಕಾಂಗ್ರೆಸ್ ನಾಯಕರ ಮಾತು ಕೇಳಿಕೊಂಡು ಜೆಡಿಎಸ್ ವಿರುದ್ಧ ಪಿತೂರಿ ಮಾಡುತ್ತಿದ್ದಾರೆ ಎಂದು ಸಿಎಂ ಇಬ್ರಾಹಿಂ ವಿರುದ್ಧ ಗುಡುಗಿದ್ದಾರೆ
ಚಿತ್ರದುರ್ಗ ನಗರಕ್ಕೆ ಸಚಿವ ಜಮೀರ್ ಅಹಮದ್ ಖಾನ್ ಬರುವ 5 ನಿಮಿಷ ಮುನ್ನ ಸ್ವಚ್ಛತಾ ಕಾರ್ಯ ಆರಂಭಿಸಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ ನಗರದ ಮದಕರಿ ನಾಯಕರ ಪುತ್ಥಳಿ ಸುತ್ತ ಕಸ ಕಡ್ಡಿ ತುಂಬಿದ್ದು ಸಚಿವರು ಬರ್ತಾರೆ ಎಂಬ ವಿಷಯ 3 ದಿನ ಮುಂಚಿತವಾಗಿ ತಿಳಿದಿದ್ದರೂ ಸಹ ಅಧಿಕಾರಿಗಳು ಸ್ವಚ್ಛತೆ ಕಾಪಾಡುವಲ್ಲಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಸಚಿವರು ವೀರ ಮದಕರಿ ನಾಯಕರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುತ್ತಾರೆ ಎಂಬ ವಿಷಯ ತಿಳಿದ ಕೂಡಲೇ ಅಧಿಕಾರಿಗಳು ಸ್ವಚ್ಛತೆ ಕಾರ್ಯ ಕೈಗೊಂಡು ಸಚಿವರು ಬರುವಷ್ಟರಲ್ಲಿ ಕಸ ಗುಡಿಸಿ ಸ್ವಚ್ಛ ಮಾಡಿದರು ಹಾವೇರಿಯಲ್ಲಿ ಬೆಳೆ ವಿಮೆ ಮಧ್ಯಂತರ ಪರಿಹಾರ ನೀಡುವಂತೆ ರೈತರು ಆಗ್ರಹಿಸಿದ್ದಾರೆ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರೈತ ಸಂಘದ ಜಿಲ್ಲಾಧ್ಯಕ್ಷ ಹನುಮಂತಪ್ಪ 10 ದಿನಗಳಲ್ಲಿ ರೈತರಿಗೆ ಬೆಳೆ ವಿಮೆ ಮಧ್ಯಂತರ ಪರಿಹಾರ ಬಿಡುಗಡೆಯಾಗಲಿದೆ ಎಂದು ಸಚಿವ ಶಿವಾನಂದ ಪಾಟೀಲ್ ಹೇಳಿದರು ಆದರೆ ಸಚಿವರು ಭರವಸೆ ನೀಡಿ 1 ತಿಂಗಳು ಕಳೆಯುತ್ತಾ ಬಂದರು ಈವರೆಗೂ ಪರಿಹಾರ ಹಣ ರೈತರ ಖಾತೆಗೆ ಬಂದಿಲ್ಲ ಪರಿಹಾರದ ಹಣ ಸಿಗದಿದ್ದರೆ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡಿದ್ದಾರೆ ರೈತರ ಪಂಪ್ಸೆಟ್ಗಳಿಗೆ ಸತತ 7 ಗಂಟೆ ವಿದ್ಯುತ್ ನೀಡುವಂತೆ ಆಗ್ರಹಿಸಿ ರಾಯಚೂರು ಜೆಸ್ಕಾಂ ಕಚೇರಿ ಮುಂದೆ ರೈತರು ಪ್ರತಿಭಟನೆ ನಡೆಸಿದ್ರು ಜಮೀನಿಗೆ 5 ಗಂಟೆ ವಿದ್ಯುತ್ ನೀಡುವ ಸಿಎಂ ಆದೇಶವನ್ನು ವಿರೋಧಿಸಿ ರೈತರು ಧರಣಿ ನಡೆಸಿದ್ದು ಪ್ರತಿಭಟನೆಗೆ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಬೆಂಬಲ ನೀಡಿದ್ರು ಕೆಲಕಾಲ ರಸ್ತೆ ತಡೆದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರಿ ರೈತರು ಕೈಯಲ್ಲಿ ವಿಷದ ಬಾಟಲಿ ಹಿಡಿದು ಆಕ್ರೋಶವನ್ನು ಹೊರಹಾಕಿದ್ರು ಯಾದಗಿರಿಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಬೃಹತ್ ಪ್ರತಿಭಟನಾ ಮೆರವಣಿಗೆ ರ್ಯಾಲಿ ನಡೆಸಿದ್ರು ಜಿಲ್ಲೆಯ ಶಹಪುರ ನಗರದ ಮಾರುತಿ ಮಂದಿರದಿಂದ ಸಿಬಿ ಕಮಾನ್ವರೆಗೆ ನಡೆದ ರ್ಯಾಲಿಯನ್ನು ರಾಜ್ಯ ಸರ್ಕಾರದ ವಿರುದ್ಧ ಅಧಿಕಾರ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು ಐಟಿ ದಾಳಿ ವೇಳೆ ಸಿಕ್ಕ 42 ಕೋಟಿ ರೂಪಾಯಿ ಹಣ ಕಾಂಗ್ರೆಸ್ಗೆ ಸೇರಿದ್ದು ಹೀಗಾಗಿ ಈ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸುವಂತೆ ಆಗ್ರಹಿಸಿದ್ರು ಕೆಆರ್ಎಸ್ ಡ್ಯಾಮ್ ನಿಂದ ತಮಿಳುನಾಡಿಗೆ ನೀರು ಹರಿಸುತ್ತಿರುವುದನ್ನು ಖಂಡಿಸಿ ಮಂಡ್ಯದಲ್ಲಿ ಪ್ರತಿಭಟನೆ ಮುಂದುವರೆದಿದೆ ಮಂಡ್ಯ ಜಿಲ್ಲಾ ಹಿತರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಬಳಿಯ ವಿಶ್ವೇಶ್ವರಯ್ಯ ಪ್ರತಿಮೆ ಬಳಿ ಹೋರಾಟ ಮುಂದುವರೆದಿದೆ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಹೋರಾಟಗಾರರು ಮೈಸೂರು ದಸರಾವನ್ನ ಸರಳವಾಗಿ ಆಚರಿಸುತ್ತಿದ್ದೇವೆ ಎಂದು ಹೇಳಿ ಅದ್ದೂರಿಯಾಗಿ ಆಚರಿಸುತ್ತಿದ್ದಾರೆ ರೈತರ ಸಮಸ್ಯೆಗಳಿಗೆ ತಲೆಕೆಡಿಸಿಕೊಳ್ಳದೆ ನಿರಂತರವಾಗಿ ತಮಿಳುನಾಡಿಗೆ ಸರ್ಕಾರ ನೀರು ಹರಿಸುತ್ತಿದೆ ಎಂದು ಕಿಡಿಕಾರಿದರು ಮೈಸೂರಿನಲ್ಲಿ ಒಕ್ಕಲಿಗರ ಕುರಿತು ಪ್ರೊಫೆಸರ್ ಭಗವಾನ್ ಹೇಳಿಕೆ ಖಂಡಿಸಿ ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಪ್ರತಿಭಟನೆ ನಡೆಯಿತು ಮದ್ದೂರಿನ ಟಿಬಿ ವೃತ್ತದ ಬಳಿ ಸೇರಿದ ಪ್ರತಿಭಟನಾಕಾರರು ಭಗವಾನ್ ವಿರುದ್ಧ ಅಧಿಕಾರ ಕೂಗಿ ಕಿಡಿಕಾರಿದ್ದಾರೆ ಸಮುದಾಯಗಳ ಬಗ್ಗೆ ಮಾತನಾಡಿ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡುತ್ತಿರುವಂತ ಭಗವಾನ್ ಮೇಲೆ ಕೂಡಲೇ ಕಾನೂನು ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನಾಕಾರರು ಒತ್ತಾಯಿಸಿದರು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ನೋಂದಣಿ ಪ್ರಕ್ರಿಯೆಯಲ್ಲಿ ವಿಳಂಬವಾಗುತ್ತಿದೆ ಈ ಬಗ್ಗೆ ಸಾರ್ವಜನಿಕರು ದೂರು ನೀಡಿದ ಹಿನ್ನೆಲೆ ಶಾಸಕ ಯಶ್ಪಾಲ್ ಸುವರ್ಣ ಕಚೇರಿಗೆ ದಿಢೀರಂತ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಕಂದಾಯ ಇಲಾಖೆಯ ಸರ್ವ ಸಮಸ್ಯೆಯಿಂದಾಗಿ ನೋಂದಣಿಗಾಗಿ ಗಂಟೆಗಟ್ಟಲೆ ಕಾಯುವ ಪರಿಸ್ಥಿತಿ ಎದುರಾಗಿದೆ ಹಳೆ ಕಚೇರಿಯಲ್ಲಿ ಮೂಲ ಸೌಕರ್ಯಗಳ ಕೊರತೆಯಿಂದ ಜನಸಾಮಾನ್ಯರಿಗೆ ಕಷ್ಟವಾಗುತ್ತಿದೆ ಕೂಡಲೇ ಕಚೇರಿಯನ್ನು ಶಿಫ್ಟ್ ಮಾಡಲಾಗುವುದು ಎಂದರು ಯಾದಗಿರಿಯಲ್ಲಿ ಕಿಡಿಗೇಡಿಗಳು ಶಿವಾಜಿ ಭಾವಚಿತ್ರಕ್ಕೆ ಅಪಮಾನ ಮಾಡಿದ್ದಾರೆ ಅಂಬಭವಾನಿ ಪಾದ ಇರುವ ಸ್ಥಳದಲ್ಲಿ ಶಿವಾಜಿ ಪ್ರಸಾದ ಸ್ವೀಕರಿಸುವ ರೀತಿಯಲ್ಲಿ ಕಿಡಿಗೇಡಿಗಳು ತಿರುಚಿದ್ದಾರೆ ಅಂಬಭವಾನಿ ಫೋಟೋ ಇರುವ ಜಾಗದಲ್ಲಿ ಟಿಪ್ಪುವಿನ ಫೋಟೋ ಎಡಿಟ್ ಮಾಡಿ ಟಿಪ್ಪುವಿನ ಕಾಲಿನ ಭಾಗದಲ್ಲಿ ಫೋಟೋ ಹಾಕಿ ತಿರುಚಿದ್ದಾರೆ ಇನ್ನು ಕೃತ್ಯ ಎಸಗಿದ್ದ ಇಬ್ಬರು ಕಿಡಿಗೇಡಿಗಳ ವಿರುದ್ಧ ಐಪಿಸಿ ಸೆಕ್ಷನ್ 295A ಅಡಿ ಪ್ರಕರಣ ದಾಖಲಾಗಿದೆ ಡಾಂಬರೇಕಾಣದ ಮಣ್ಣಿನ ರಸ್ತೆಯಲ್ಲಿ ನಿತ್ಯ ವಾಹನ ಸವಾರರು ಹಾಗೂ ಸಾರ್ವಜನಿಕರು ಪರದಾಡುವ ಸ್ಥಿತಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಕಂಡುಬಂದಿದೆ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ಹೊರಹಾಕುತ್ತಿದ್ದಾರೆ ಕೆಸಿ ವ್ಯಾಲಿ ಪೈಪ್ಲೈನ್ ಕಾಮಗಾರಿ ಮಾಡಿ ವ್ಯವಸ್ಥಿತವಾಗಿ ಮಣ್ಣು ತುಂಬದ ಕಾರಣ ಈ ರೀತಿಯಾಗಿ ರಸ್ತೆ ಹದಗೆಟ್ಟಿದೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಹದಗೆಟ್ಟ ರಸ್ತೆಯನ್ನು ಸರಿಪಡಿಸಬೇಕು ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುತ್ತೇವೆ ಎಂದು ರೈತ ಸಂಘದ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ ಯಾದಗಿರಿ ಜಿಲ್ಲಾಡಳಿತ ಭವನದಲ್ಲಿ ದಸರಾ ಹಬ್ಬದ ಸಂಭ್ರಮ ಮನೆ ಮಾಡಿತು ಜಿಲ್ಲಾಡಳಿತ ಭವನದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಮಹಿಳೆಯರು ನವರಾತ್ರಿಯ ವಿಶೇಷವಾಗಿ ಕೆಂಪು ಬಣ್ಣದ ಸೀರೆ ಉಟ್ಟು ಸಂಭ್ರಮಿಸಿದರು ಇನ್ನು ನಿತ್ಯ ಕೆಲಸದೊತ್ತಡದಲ್ಲಿರುವ ಮಹಿಳಾ ಅಧಿಕಾರಿಗಳು ರೆಡ್ ಸ್ಯಾರಿಯಲ್ಲಿ ಮಿಂಚಿದರು ಆಸ್ತಿ ವಿಚಾರಕ್ಕಾಗಿ ಸಹೋದರನಿಂದ ಕುಟುಂಬಸ್ಥರ ಮೇಲೆ ಹಲ್ಲೆ ಮಾಡಿರುವ ಘಟನೆ ಯಾದಗಿರಿಯಲ್ಲಿ ನಡೆದಿದೆ ಬೈಲಕುಂಟೆ ಗ್ರಾಮದ ನಿವಾಸಿ ಹನುಮೇಗೌಡ ಸಹೋದರ ಬಸನಗೌಡ ಸೇರಿ ಗ್ರಾಮದ ಹಲವರ ಮೇಲೆ ಹಲ್ಲೆ ನಡೆಸಿದ್ದಾರೆಂಬ ಆರೋಪ ಕೇಳಿಬಂದಿದೆ
ಜೀವ ಭಯದಲ್ಲಿರುವ ಬಸನಗೌಡ ಕುಟುಂಬಸ್ಥರು ಕಳೆದ 2 ದಿನಗಳಿಂದ ತಲೆಮರೆಸಿಕೊಂಡು ಊರೂರು ಸುತ್ತುತ್ತಿದ್ದಾರೆ ಈ ಬಗ್ಗೆ ಕೊಡೆಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಹೋಗಿದ್ರು ಸಹ ಅಧಿಕಾರಿಗಳು ದೂರು ಸ್ವೀಕರಿಸಲಿಲ್ಲ ನಮ್ಮ ಕುಟುಂಬಕ್ಕೆ ರಕ್ಷಣೆ ನೀಡಿ ಇಲ್ಲದಿದ್ದರೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಆತ್ಮಹತ್ಯೆ ಮಾಡಿಕೊಳ್ಳುತ್ತೀವಿ ಎಂದು ಬಸನಗೌಡ ಕುಟುಂಬಸ್ಥರು ಅಳಲು ತೋಡಿಕೊಂಡಿದ್ದಾರೆ रायचूर अबकारी पोलिस अक्रम सेंधि माराट मेले दाड़ी नडेसिद्दारे अबकारी उप आयुक्त अनिल कुमार नेतृत्व में 120 लीटर अक्रम कलबेरिके सेंधि जप्ति आरु जनरन्नु वशक्के पड़ेदिद्दारे आंध्र तेलंगाण अक्रम सेंधि तंदु नगर विविध बड़ावणेयल्लि मारुत्तिद्दरु खचित माहिति मेरेगे दाड़ी माडि आरु जनरन्नु बंधिसिद्दारे ಒಂಟಿ ಮಹಿಳೆ ಇದ್ದ ಮನೆಗೆ ನುಗ್ಗಿ ಕಳ್ಳರು ದರೋಡೆ ಮಾಡಿ ಎಸ್ಕೇಪ್ ಆಗಿರುವ ಘಟನೆ ಹಾಸನ ಜಿಲ್ಲೆಯ ಮಾಚುಭುವನಹಳ್ಳಿ ಗ್ರಾಮದಲ್ಲಿ ನಡೆದಿದೆ ತೋಟದ ಮನೆಗೆ ನುಗ್ಗಿದ ಕಳ್ಳರು 30 ಗ್ರಾಂ ಚಿನ್ನ 2 ಲಕ್ಷ ನಗದು ದೋಚಿ ಎಸ್ಕೇಪ್ ಆಗಿದ್ದಾರೆ ಯಶವಂತ ಹಾಗೂ ಸ್ಪಂದನ ಎಂಬುವರು ತೋಟದ ಮನೆಯಲ್ಲಿ ವಾಸವಿದ್ದು ಸ್ಪಂದನ ಒಬ್ಬರೇ ಇದ್ದ ವೇಳೆ ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡು ಬಂದ ಇಬ್ಬರು ಅಪರಿಚಿತರು ಸ್ಪಂದನ ಬಾಯಿ ಮುಚ್ಚಿ ಕುತ್ತಿಗೆಯಲ್ಲಿದ್ದ 30 ಗ್ರಾಂ ಚಿನ್ನದ ಸರ ನಗದು ದೋಚಿ ಪರಾರಿಯಾಗಿದ್ದಾರೆ ಕೊಪ್ಪಳ ಜಿಲ್ಲೆ ಕಾಟಗಿ ರೈಲ್ವೆ ನಿಲ್ದಾಣದ ಬಳಿ ಯಶವಂತಪುರ ಕಾಟಗಿ ರೈಲು ಹಳಿ ತಪ್ಪಿದೆ ರೈಲಿನ ವೇಗ ಕಡಿಮೆ ಇದ್ದ ಹಿನ್ನೆಲೆ ಅದೃಷ್ಟವಶಾತ್ ಯಾವುದೇ ಅಪಾಯ ಸಂಭವಿಸಲಿಲ್ಲ ಘಟನೆ ನಡೆದ ಕೂಡಲೇ ಸ್ಥಳಕ್ಕೆ ರೈಲ್ವೆ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಕಲ್ಬುರ್ಗಿ ನಗರ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿ ಕುಖ್ಯಾತ ಸರಗಳರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಶೇಖ್ ಅಜರುದ್ದೀನ್ ಮೊಹಮ್ಮದ್ ತೌಸಿಫ್ರನ್ನು ಅರೆಸ್ಟ್ ಮಾಡಿದ್ದು ಆರೋಪಿಗಳಿಂದ 17,88,000 ಮೌಲ್ಯದ 298 ಗ್ರಾಂ ಚಿನ್ನಾಭರಣ ಹಾಗೂ 2 ಬೈಕ್ಗಳನ್ನು ವಶಕ್ಕೆ ಪಡೆದಿದ್ದಾರೆ ಬಂಧಿತ ಆರೋಪಿಗಳನ್ನು ಮಹಿಳೆಯರನ್ನು ಟಾರ್ಗೆಟ್ ಮಾಡಿಕೊಂಡು ಸರಗಳತನ ಮಾಡುತ್ತಿದ್ದರು ಎನ್ನಲಾಗಿದೆ ಕದಿಮರು ದೇವಸ್ಥಾನದ ಬೀಗ ಹೊಡೆದು ಹುಂಡಿ ಕಳ್ಳತನ ಮಾಡಿರುವ ಘಟನೆ ಮಂಡ್ಯ ಜಿಲ್ಲೆ ಮಳವಳ್ಳಿ ಪಟ್ಟಣದ ಹೊರವಲಯದಲ್ಲಿ ನಡೆದಿದೆ ದಂಡಿಮಾರಮ್ಮ ದೇವಾಲಯದಲ್ಲಿ ಕಬ್ಬಿಣದ ರಾಡ್ಗಳನ್ನು ಕಟ್ ಮಾಡಿರುವ ದುಷ್ಕರ್ಮಿಗಳು ಗರ್ಭಗುಡಿಯ ಬೀಗ ಹೊಡೆದು ಹುಂಡಿ ಕದ್ದು ಎಸ್ಕೇಪ್ ಆಗಿದ್ದಾರೆ ಘಟನೆ ಸಂಬಂಧ ಮಳವಳ್ಳಿ ಟೌನ್ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ನಡೆಸುತ್ತಿದ್ದಾರೆ ಕುಟುಂಬ ಒಂದು ಕಾಳಿಂಗ ಸರ್ಪದೊಂದಿಗೆ ಸುಮಾರು 55 ಕಿಲೋಮೀಟರ್ ಪ್ರಯಾಣಿಸಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯ ಜೋಳದಲ್ಲಿ ಈ ಘಟನೆ ನಡೆದಿದೆ ಕುಟುಂಬ ಒಂದು ತಮ್ಮ ಕಾರ್ನೆಲ್ಲ ಕುಂಬಾರವಾಡದ ಸಂಬಂಧಿತ ಮನೆಗೆ ತೆರಳಿದರು ಈ ವೇಳೆ ಕಾರ್ನ ಬಳಿ ಬೆಕ್ಕು ಓಡಾಡುತ್ತಾ ವಿಚಿತ್ರವಾಗಿ ಕೂಗುತ್ತಿದ್ದನ್ನು ಗಮನಿಸಿದ ಕುಟುಂಬಸ್ಥರು ಕಾರನ್ನ ಪರಿಶೀಲಿಸಿದಾಗ ಕಾಳಿಂಗ ಸರ್ಪ ಇರುವುದು ಪತ್ತೆಯಾಗಿದೆ ತಕ್ಷಣ ಕುಟುಂಬಸ್ಥರು ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ ಸ್ಥಳಕ್ಕೆ ಆಗಮಿಸಿದ ಸಿಬ್ಬಂದಿ ಕಾರ್ನಲ್ಲಿ 10 ಅಡಿ ಉದ್ದದ ಕಾಳಿಂಗ ಸರ್ಪವನ್ನು ರಕ್ಷಣೆ ಮಾಡಿದ್ದಾರೆ ನವರಾತ್ರಿಯ ಸಮಯದಲ್ಲಿ ದೇವಿಯ ಹರಕೆ ತೀರಿಸಲು ವ್ಯಕ್ತಿಯೊಬ್ಬರು ಪ್ರೇತದ ವೇಷ ತೊಟ್ಟಿರುವ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ನಡೆದಿದೆ ಕಳೆದ 6 ವರ್ಷಗಳಿಂದ ಆಟೋ ಚಾಲಕ ದಿವಾಕರ ಎಂಬುವರು ಈ ರೀತಿಯಾಗಿ ಪ್ರೇತ ವೇಷ ಹಾಕುತ್ತಿದ್ದಾರೆ ರಸ್ತೆ ಬದಿಯಲ್ಲಿ ಮರದ ಅಡ್ಡದಲ್ಲಿ ನಿಂತು ಥಟ್ಟಂತ ಜನರ ಮುಂದೆ ಪ್ರತ್ಯಕ್ಷವಾಗಿ ವಿಚಿತ್ರ ಶಬ್ದದಿಂದ ಜನರ ಗಮನ ಸೆಳೆಯುತ್ತಿದ್ದಾರೆ ಯುವರ ಈ ವೇಷದಿಂದ ಜನರಿಗೆ ಮನರಂಜನೆ ಸಿಗುತ್ತಿದ್ದು ಹಲವರು ಯುವರ ಜೊತೆ ಫೋಟೋವನ್ನು ಕ್ಲಿಕ್ಕಿಸಿಕೊಳ್ಳುತ್ತಿದ್ದಾರೆ ಬಳ್ಳಾರಿ ಜಿಲ್ಲೆಯ ಎಮ್ಮಿಗನೂರಿನಲ್ಲಿ ಹಂಪಿ ಸಾವಿರ ದೇವರ ಮಹಾಂತರ ಮಠದ ಆವರಣದಲ್ಲಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಪುನರ್ ನಿರ್ಮಾಣಕ್ಕೆ ಶ್ರೀ ವಾಮದೇವ ಶಿವಾಚಾರ್ಯರು ಚಾಲನೆ ನೀಡಿದರು ದೇವಾಲಯದ ಪ್ರಾಂಗಣದ ಆವರಣದಲ್ಲಿ 20 ಕಲ್ಲು ಕಂಬಗಳನ್ನು ಜೋಡಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು ಬಳಿಕ ಮಾತನಾಡಿದ ಶಿವಾಚಾರ್ಯರು ದೇವಾಲಯಗಳು ನಮ್ಮ ದೇಶದ ಸಂಪತ್ತು ಹಾಗೂ ನೆಮ್ಮದಿಯ ಆಧ್ಯಾತ್ಮಿಕ ಕೇಂದ್ರಗಳಾಗಿದ್ದು ಮಾನವನ ಸಂಸ್ಕಾರದ ನೆಲೆಯಾಗಿದೆ ಎಂದು ಹೇಳಿದರು ಶಿವಮೊಗ್ಗ ದಸರಾ ಮೆರವಣಿಗೆಯಲ್ಲಿ ಚಾಮುಂಡೇಶ್ವರಿ ದೇವಿಯ ಅಂಬಾರಿ ಹೊರುವ ಸಕ್ರೆಬೈಲು ಆನೆ ಬಿಡಾರದಲ್ಲಿ ಸಾಗರ ನೇತ್ರಾವತಿ ಮತ್ತು ಹೇಮಾವತಿಗೆ ಪಾಲಿಕೆ ಮೇಯರ್ ವಿಶೇಷ ಪೂಜೆಯನ್ನು ಸಲ್ಲಿಸಿದರು ದಸರಾ ಉತ್ಸವ ಸಮಿತಿಯ ಅಧಿಕಾರಿಗಳು ಪಾಲಿಕೆ ಸದಸ್ಯರು ಮತ್ತು ನಗರ ವಿಧಾನಸಭಾ ಕ್ಷೇತ್ರದ ಸದಸ್ಯರಾದ ಎಸ್ಎನ್ ಚನ್ನಬಸಪ್ಪ ಆನೆಗಳಿಗೆ ಬಾಳೆಹಣ್ಣು ಕಬ್ಬು ಹಾಗೂ ಸಿಹಿ ತಿನಿಸಿ ಪುಷ್ಪಾರ್ಚನೆ ಮಾಡಿ ಆರತಿ ಬೆಳಗಿದರು ಇನ್ನು ಅಧಿಕೃತವಾಗಿ ಮೆರವಣಿಗೆಗೆ ಶಿವಮೊಗ್ಗ ಪಾಲಿಕೆ ವತಿಯಿಂದ ಆನೆಗಳಿಗೆ ಕಾವಾಡಿಗರಿಗೆ ಹಾಗೂ ಅರಣ್ಯ ಇಲಾಖೆಗೆ ಆಮಂತ್ರಣ ನೀಡಲಾಯಿತು ಹಾವೇರಿಯಲ್ಲಿ ನನ್ನ ಮಣ್ಣು ನನ್ನ ದೇಶ ಅಮೃತ ಕಳಸ ಯಾತ್ರೆ ನಡೆಯಿತು ಜಿಲ್ಲಾಡಳಿತ ನೆಹರು ಯುವ ಕೇಂದ್ರ ಹಾಗೂ ಕೇಲಿ ಕಾಲೇಜಿನ ಎನ್ಎಸ್ಎಸ್ ಘಟಕದ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ಆಯೋಜಿಸಿದರು ನಗರದ ಜಿಎಚ್ ಕಾಲೇಜಿನಿಂದ ಆರಂಭವಾದ ಅಮೃತ ಕಳಸ ಯಾತ್ರೆ ಪಿಬಿ ರಸ್ತೆಯಲ್ಲಿ ಸಾಗಿ ತಾಲೂಕು ಪಂಚಾಯತ್ ಕಚೇರಿವರೆಗೂ ಕೂಡ ನಡೆಯಿತು ಯಾತ್ರೆಯಲ್ಲಿ ನೂರಾರು ಕಾಲೇಜು ವಿದ್ಯಾರ್ಥಿಗಳು ಭಾಗವಹಿಸಿದರು ಇನ್ನು ಜನಪದ ಕಲಾತಂಡಗಳು ಯಾತ್ರೆಯ ಮೆರಗನ್ನು ಮತ್ತಷ್ಟು ಹೆಚ್ಚಿಸಿದವು
ಧಾರವಾಡದಲ್ಲಿ ಅಂತಾರಾಷ್ಟ್ರೀಯ ಪುರುಷರ ಟೆನಿಸ್ ಪಂದ್ಯಾವಳಿಗೆ ಮಾಜಿ ಕ್ರಿಕೆಟಿಗ ಮೊಹಮ್ಮದ್ ಅಜರುದ್ದೀನ್ ಚಾಲನೆ ನೀಡಿದರು. ಧಾರವಾಡ ಜಿಲ್ಲಾ ಟೆನಿಸ್ ಕ್ರೀಡಾಂಗಣದಲ್ಲಿ ಜಿಲ್ಲಾ ಟೆನಿಸ್ ಅಸೋಸಿಯೇಷನ್ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. 5 ದಿನಗಳ ಕಾಲ ಈ ಟೆನಿಸ್ ಟೂರ್ನಿಮೆಂಟ್ ನಡೆಯಲಿದೆ. ವಿಶ್ವದ ಅಗ್ರಮಾನ್ಯ ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ಜಿಲ್ಲಾಧಿಕಾರಿ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಭಾಗಿಯಾಗಿದ್ದರು. ಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ವಿಸ್ತಾರ ನ್ಯೂಸ್, ನಿಖರ ಜನಪರ.